ಹಕ್ಕೆ ತಗ. ಎಲ್ಲಿದ್ದು ಹಕ್ಕಿಲಿದ್ದು? ಹಕ್ಕಿಲಿದ್ದು ಹಂಗೆ ಜಾಗ್ಬಿಡಿ. ಬಾ ಬಾ ಹಿಂಗೆ ಹೋಗಲ್ಲ. ತಗೋ ಹಕ್ಕೆ ಬಿಟ್ಟೆ ಹಿಡ್ಕೊ ಹೋಗು. ಹಾಯ್ ನಮಸ್ಕಾರ ಎಲ್ರಿಗೂ. ನಾವಿವತ್ತು ಇಲ್ಲೇ ಮನೆ ಹತ್ರ ಹೊರಗಡೆ ಸಣ್ಣ ವಾಕ್ ಮಾಡೋಣ ಅಂತ ಬಂದಿದ್ದೀವಿ. ವೆದರ್ ಕೂಲ್ ಆಗಿದೆ, ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ. ನಮ್ಮ ಡಾಗಿಗೆ ಈ ಥರ ವಾಕಿಂಗ್ ಮತ್ತು ರನ್ನಿಂಗ್ ಅಂದರೆ ತುಂಬ ಇಷ್ಟ. ಡೈಲಿನೂ ಕರ್ಕೊಂಡು ಹೋಗಲೇಬೇಕು, ಇಲ್ಲಾಂದರೆ ಕೂಗುತ್ತೆ ತುಂಬ. ಇವಾಗ ಮನೆಗೆ ಬಂದ್ವಿ. ಹೂವಿನ ಗಿಡಕ್ಕೆ ನೀರು ಹಾಕ್ತಾಯಿದ್ದೀನಿ. ಇವತ್ತು ಮಳೆ ಬರೋ ಹಾಗಿದೆ, ಅದಕ್ಕೆ ಜಾಸ್ತಿ ಏನು ಹಾಕಿಲ್ಲ. ಬಿಸಿಲು ಸಿಕ್ಕಾಪಟ್ಟೆ ಬೀಳೋದ್ರಿಂದ ಈ ಹೂವಿನ ಗಿಡ ಎಲ್ಲ ಬಾಡೋಗ್ಬಿಡುತ್ತೆ ಒಂದಿನ ನೀರು ಹಾಕ್ತಿದ್ರು ಕೂಡ. ಇವತ್ತು ತುಂಬ ಮೋಡ ಆಗಿದೆ, ಮಳೆ ಬರೋ ಹಾಗಿದೆ, ಅದಕ್ಕೆ ಸ್ವಲ್ಪನೇ ಹಾಕಿದ್ದೀನಿ. ಕನ್ಸ್ಟ್ರಕ್ಷನ್ ವರ್ಕ್ ಕೂಡ ನಡೀತಾ ಇದೆ, ಅದು ಕೂಡ ಪೆಂಡಿಂಗಲ್ಲಿದೆ ಲಾಕ್ಡೌನ್ ಆಗಿರೋದ್ರಿಂದ. ಮುಂದ್ಗಡೆ ಕಾಣ್ತಾ ಇರೋದು ಒಂದು ಪಾರ್ಕ್, ಅದು ವಾಕಿಂಗ್ ಪಾರ್ಕು. ನೀವು ನಾನು ಮಾಡಿರೋ ಪಾರ್ಕ್ನ ವಿಡಿಯೋ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ಗೆ ಹಾಕಿರ್ತೀನಿ, ಚೆಕ್ ಮಾಡ್ಕೊಂಡು ನೋಡ್ಬೋದು. ಇವಾಗ ಗಂಟೆ 6:30 ಆಗಿದೆ. ಏನಾದರೂ ತಿನ್ನೋಕೆ ಬೇಕು ಅಂತ ಅನ್ನಿಸ್ತಾ ಇತ್ತು, ಅದಕ್ಕೆ ಇವಾಗ ಪಡ್ ಮಾಡ್ತಾಯಿದ್ದೀನಿ. ಬೆಳಗಿನ ದೋಸೆ ಇಟ್ಟು ಮಿಕ್ಕಿತ್ತು ಸ್ವಲ್ಪ, ಅದಕ್ಕೇ ಈರುಳ್ಳಿ ಎಲ್ಲ ಹೆಚ್ಚಾಕಿಬಿಟ್ಟು ಪಡ್ ಮಾಡ್ತಾಯಿದ್ದೀನಿ. ದೋಸೆ ಹಿಟ್ಟಿಗೆ ನಾನು ಒಂದು ಈರುಳ್ಳಿನ ಮೀಡಿಯಮ್ ಸೈಜ್ದು, ಹಾಗೆ ಮೆಣಸಿನ ಪೌಡರನ್ನು, ಕರಿಬೇವನ್ನು ಹಾಕಿದ್ದೀನಿ. ಶುಂಠಿ ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ಕೋಬೋದು, ಹಸಿಮೆಣಸು ಎಲ್ಲ ಹಾಕ್ಕೋಬೋದು. ಅದನ್ನು ನಾನಿಲ್ಲಿ ಏನೂ ಆ್ಯಡ್ ಮಾಡಿಲ್ಲ. ಇವಾಗ ಹಿಟ್ಟು ರೆಡಿ ಮಾಡಿಬಿಟ್ಟು ಪಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆನ ಬಿಟ್ಕೋಬೇಕು. ಇದು ನಾನ್ ಸ್ಟಿಕ್ ಬಂಡಿ, ಬೇಗನೆ ಆಗುತ್ತೆ. ಬಿಸಿ ಬಿಸಿ ಪಡ್ಡನ್ನು ಮಾಡಿಬಿಟ್ಟು ತಿಂದು ಕೂಡ ಆಯಿತು. ಇವಾಗ ನಾನು ಟೆರೆಸ್ಸಿಗೆ ಬರ್ತಾಯಿದ್ದೀನಿ. ತುಂಬ ಜೋರಾಗಿ ಮಳೆ ಬರ್ತಾಯಿದೆ. ವ್ಲಾಗನ್ನು ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ದಯವಿಟ್ಟು ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಥ್ಯಾಂಕ್ ಯು.